ಜಗಳನು, ಕುರದಡ್ಡ್ಯಾಗ ಕುರುಬರ ಜಗಳ, ಹೊಲದೊಡ್ಡ್ಯಾಗ ರೈತರ ಜಗಳ, ತಕ್ಕಡಿ ಒಳಗೆ ಶೆಟ್ರ ಜಗಳ, ನೂಲಿನ್ಯಾಗ ಜಾಡ್ರ ಜಗಳ, ಬಂಗಾರ ಒಳಗೆ ಪತ್ತರ ಜಗಳ. ಎಲ್ಲಾರ್ದು ಒಂದ ಜಗಳನು. ಈ ಲೋಕದಾಗ ಎಲ್ಲಾರ್ದು ಒಂದ ಜಗಳನು. ಕಚೇರಿಯಾಗ ಪೊಲೀಸರ ಜಗಳ, ಕೋರ್ಟ್ನ್ಯಾಗ ವಕೀಲರ ಜಗಳ, ಅಸೆಂಬ್ಲಿ ಒಳಗೆ MLA ಜಗಳ, ಶಾಣ್ಯರ ಜಗಳ, ಮಾತಿನಾಗ ದಡ್ಡರ ಜಗಳ, ಬಡ್ಗಿ ಒಳಗೆ ಎಲ್ಲಾರ್ದು ಒಂದ ಜಗಳನು. ಈ ಲೋಕದಾಗ ಎಲ್ಲಾರ್ದು ಒಂದ ಜಗಳ ಅಂತ ಹೇಳ್ತಾ ಇಟ್ಟೋತಕ್ಕ ಜಗಳಿಲ್ಲದ ಮಣಿ ಒಂದೂ ಇಲ್ಲ, ಪ್ರೀತಿ ಇಲ್ಲದ ಮನಸ್ಸು ಇಲ್ಲ. ಜಗತ್ತಿನಾಗ ಪ್ರೀತಿನೇ ಈ ಜಗದ ಆಧಾರ ಸ್ತಂಭ. ಮತ್ತು ಒಂದು, ನೀವೆಲ್ಲ ತಾಯಿಗಳು ಮರ ಹೂವು ಕಾಯಿ ಹಣ್ಣ ಬಿಡಬೇಕಾದ್ರೆ ಅದಕ್ಕೆ ಯಾರು ಆಸರು ಅಂದ್ರೆ ಮರಕ್ಕೆ ಬೇರಿನ ಆಸರ, ಮರಕ್ಕೆ ಬೇರಿನ ಆಸರ. ಸಂಸಾರ ಬಾಳ್ಯಕ್ಕೆ ತಾಯಿಗಳ ಆಸರ. ನೀವು ಚೆನ್ನಾಗಿ ಮನೆಯಾಗ ಇದ್ರಿ ಅಂದ್ರೆ ಒಲಿ ಸುದ್ದಿತ್ತಂದ್ರೆ ತಲೆ ತಾವ ಸುದ್ದಿರ್ತಾವೆ. ಮತ್ತು ತಲೆ ಸುದ್ದಿಲಿಕ್ಕೆ ಗಂಗಾಳ ಚರ್ವಿ ಸಪ್ಪಳ ಅದು ಗಂಡ ಶರದ ಅಂಗಡಿ ಕಡೆ ಹೋಗಿಬಿಡ್ತಾನೆ. ಅದಕ್ಕೆ ಎಲ್ಲರೂ ಶಾಂತ ರೀತಿಯಿಂದ ಮಡಿ ಒಳಗೆ ಎಲ್ಲ ತಾಯಿಗಳಾಗ ಓಡಿ ಹೋಗಲು ಬೇಡ, ಗಾಡಿ ಜಿಗಿಯಲು ಬೇಡ. ಗಾಡಿಯ ತೆಳಗೆ ತಿಳಿ ನೀರು ತಿಳಿದಂಗೆ ತಿಳ್ಕೋರಿ ನಿಮ್ಮ ಮನದಾಗ. ಹಾತರಿಕೆ ಹಸರಾಣಿ ನೀ ಕೇಳ ಉತ್ತರಾಣಿ, ನನ್ನ ಬೇದಾಕಿ ಪತ್ರೋಳಿ ಮಣಿ ಮುಂದೆ ರತ್ನದ ಹಳ್ಳಾಗಿ ಹೊಳದೇನು. ತಾಯವ್ ಕಟ್ಟಿದ ಬುತ್ತಿ ನಾಯಲ್ಲಿ ಬಿಚ್ಚಲಿ, ಭೀಮಾರತಿ ಎಂಬ ಹೊಳೆಯಾಗ ಬಿಚ್ಚಿದ್ರೆ ಮಾದಲ್ಲಿ ಉಂಡ್ಯಾಗ ಮಲಿಯಾಗ. ತಾಯಿ ಮಕ್ಕಳ ಜೋಡ ತಾಳಿ ಸಮಾನ ಜೋಡ, ನಾನು ನಮ್ಮವ್ವ ಸರಿಜೋಡಿಲಿ ಬರುವಾಗ ಬಾಗಾದ್ಯರ ಬಾಯಿ ಬಿಡುತ್ತಾರೆ. ಎಷ್ಟು ಅದ್ಭುತದ ಮಾತನ್ನು ನಮ್ಮ ತಾಯಿಗಳು ಆವಾಗ ಬಿಸು ಕಲ್ಯಾಗ ಹಾಡ್ತಿದ್ರು. ಹೆಂಗಂದ್ರೆ, ಹೆಣ್ಣೊಂದ ಹಡದೀನಿ ಬಣ್ಣದ ಗೌರಿನ ಅನ್ಯರಿಗೆ ಹೆಂಗೆ ಕೊಡಲಿಯವ ನನ್ನ ಮಗಳ, ಬೆನ್ನಿಲಿ ಬಿದ್ದು ತಮ್ಮಗ ದಾರಿ ಎರ್ದೇನೆ. ಅರಸನ ಮೇಯ್ಯಾಕಿ ಸರ್ಪಣಿ ಕಾಲಾಕಿ, ಅರಸನ ಗೂಡ ಬರ್ತಾಳ ನನ್ನ ಮಗಳ, ಪಾರ್ವತಿ ಶಿವಗ ಬಲಜೋಡ. ಮಗಳು ಹಳೆಯ ಮನೆಗೆ ಬಂದ್ರೆ ಆ ತಾಯಿ ಅಕೃತಿ ಹೆಂಗೆ ನೋಡ್ತಾಳಂದ್ರೆ, ಅರಸನ ಮೇಯ್ಯಾಕಿ ಸರ್ಪಣಿ ಕಾಲಾಕಿ, ಅರಸನ ಗೂಡ ಬರ್ತಾಳ ನನ್ನ ಮಗಳ, ಪಾರ್ವತಿ ಶಿವಗ ಬಲಜೋಡ. ಎಷ್ಟು ಅದ್ಭುತದ ಮಾತನ್ನು. ಓಡಿ ಹೋಗಲು ಬೇಡ, ಗಾಡಿ ಜಿಗಿಯಲು ಬೇಡ, ಗಾಡಿಯ ತೆಳಗ ತಿಳಿ ನೀರಂದ. ಎತ್ತಿತ್ತ ಮಾತುಗಳನ್ನು. ಹಾತರಿಕೆ ಹಸರಾಣಿ ನೀ ಕೇಳ ಉತ್ತರಾಣಿ, ನನ್ನ ಬೇದಾಕಿ ಪತ್ರೋಳಿ ಮಣಿ ಮುಂದೆ ರತ್ನದ ಹಳ್ಳಾಗಿ ಹೊಳದೆ ಅಂತ ಅದ್ಭುತ ಮಾತನ್ನು. ಅತ್ತಿಯ ಮಣಿಯಾಗ 60 ಗಂಗಾಳ, ಬೆಳಗತ್ತಿನ ಅತ್ತಿ ಬೈಬೇಡ ನನ್ನ ತವರವ್ರ, ಸರ್ಮುತ್ತ ಮಾಡಿ ಸಲಿವ್ಯಾರ ಅಂತ. ಅವಾಗೆಲ್ಲ ನಿಮಗೊಂದು ಮಾತು ಹೇಳ್ತೀನಿ. ಅಪ್ಪನ ಕೈಯಾಗಿ ಯಾವ ಮಕ್ಕಳು ದುಡುತ್ತಾರ ಅವ್ರ ಮುಂದೆ ಹೆಸರಂತರಕ್ಕಾರ, ಉಸಿರಂತರಕ್ಕಾರ, ಕೀರ್ತಿವಂತರಕ್ಕಾರ. ಅತ್ತಿ ಕೈಯಾಗ ಯಾವಾಕಿ ಸೊಸಿ ದುಡುತ್ತಾಳ ಆಕಿಲಿಂದ ಮಣಿತನ ನೆಟ್ಟಗಕ್ಕೈತಿ. ಅವಾಗ ಏನಿತ್ತು ಅಂದರೆ, ಅತ್ತಿಗಳು ಇವತ್ತಿಗಾಗಲಿ ಹಿಂದಕ್ಕಾಗಲಿ ಯಾಕೆ ಸ್ವಸ್ಥೆಯನ್ನು ದುಡಿಸ್ತಿದ್ರು ಅಂದ್ರೆ ಒಂದು ಸತ್ಯ ಐತಿ. ಅಪ್ಪ ಯಾಕೆ ಮಕ್ಕಳನ್ನ ಬೆವುತಾನೆ ಅಂದ್ರೆ ಒಂದು ಸತ್ಯ ಐತಿ. ಅದು ಏನು ಸತ್ಯ ಅಂದ್ರೆ, ನನ್ನ ಮಗ ಅಡ್ಡದಾರಿಗೆ ಹೋಗಬಾರ್ದು, ನನ್ನ ಮಗ ಕೆಟ್ಟ ಹೆಸರು ತರಬಾರ್ದು, ನನ್ನ ಮಗ ಶಾಣೆ ಆಗಬೇಕು, ನನ್ನ ಮಗ ವಿದ್ಯಾವಂತ ಆಗಬೇಕು, ನನ್ನ ಮಗ ಚಲೋ ದಾರಿಯಾಗಿ ನಡಿಬೇಕು ಅಂತೇಳಿ ತಂದೆ ಕನಸಿರ್ತೈತಿ. ತಾಯಿ ನನ್ನ ಮಗಳು ಚಲೋತ್ತಾಗಿ ನಡಿಬೇಕು, ದುಡಿಬೇಕು, ನನ್ನ ಮಗಳು ಚೆಂದಾಗಿ ನಮ್ಮ ತವ್ರ ಮನೆ ಹೆಸರು ತರಬೇಕು ಅಂತೇಳಿ ತಾಯಿ ಕನಸಿರ್ತೈತಿ. ಮತ್ತು ಅತ್ತಿ ಏನಿರ್ತಾಳಲ್ಲ, ಅತ್ತಿ ಮಾವ ಏನಂತಿರ್ತಾರಲ್ಲ, ನಾವು ಇಡೀ ದಿವಸ ಬಾಳ್ಯಾಗ ಮಣ್ಣು ಹಾಕ್ಕೊಂಡು ಬಾಳೆ ಮಾಡೇವಿ, ನಮ್ಮ ಗಳಿಸಿದ ಗಳಿಕೆ ಮಂದಿ ಪಾಲ ಆಗಬಾರ್ದು, ಆ ಗಳಿಕೆ ಚೆಂದಂಗೆ ಉಳಿಬೇಕಾದ್ರೆ ನಾವು ಸ್ವಸ್ಥೆಯನ್ನು ಚಲೋ ಬುದ್ಧಿ ಕಲಿಸಿದೇವಂದ್ರೆ ನಮ್ಮ ಬದುಕು ಮುಂದೆ ಅವ್ರ ಮೊಮ್ಮಕ್ಕಳಿಗೆ ಚಲೋತ್ತಾಗಿ ಉಳುತೈತಿ ಅಂತೇಳಿ ಅತ್ತಿ ಬೇವುತ್ತಿರ್ತಾಳ. ಅತ್ತಿ ಬೇದದ್ದು ಎಂದೂ ಕೆಡಕಲ್ಲ, ಅಪ್ಪ ಬೇದದ್ದು ಕೆಡಕಲ್ಲ. ಮತ್ತು ಎಲ್ಲಾರ ನೀವು ಚಲೋತ್ತಾಗಿ ನೋಡ್ರಿ, ಹಿರಿಯರು ಒಂದಿಟ್ಟು ಬೆಳೆಸಿದ್ರೆ ಅದು ಒಳ್ಳೇದಕ್ಕೆ. ಮತ್ತು ಅದಕ್ಕಂದ್ರೆ ನಮ್ಮ ಹಿರಿಯರು ಹೇಳ್ಯಾರ,
ಊರಾಗ ಹಂದಿರ್ಬೇಕತ್ತ, ಮನಿ ಮಗಲು ನಿಂದಿ ಆಡೋರು ಇರ್ಬೇಕತ್ತ. ಅವ್ರು ಇದ್ರಂದ್ರೆ ನಾವು ಸುದ್ದಿರ್ತೇವೆ, ನಿಂದಿ ಆಡೋರು ಇದ್ದಾಗ ನಾವು ಸುದ್ದಿರ್ತೀವಿ. ಅದಕ್ಕೆ ಯಾವಾಗಲೂ ನಿಂದಿ ಆಡೋರು ಇರ್ಬೇಕು. ಮತ್ತು ಇನ್ನೂ ಒಂದಂದ್ರೆ ನಮ್ಮ ರೈತರು ಎಲ್ಲ ಕಡೆ ಪಡೆದೇ ಬಂದ ಮಾನವ ಜನ್ಮ ಹಡಿದ ತಾಯಿ ತಂದಿ ಅಂತೆ ಶ್ರೇಷ್ಠ ಪದವಿ ಪಡ್ಕೊಂಡಾರು ಒಕ್ಕಲಿಗರು, ಪ್ರಜಾಪಾಲಕನಾಗಿ ಮೇಟಿ ವಿದ್ಯಾ ವಲಸಿದರು, ಜೀವ ಗ್ರಂಥಕ್ಕಾಗಿ ನವಧಾನ್ಯ ಬೆಳೆಸಿದರು. ಜೀವ ಬಿಟ್ಟ ಸೇವ ಇಲ್ಲ, ಸೇವ ಬಿಟ್ಟ ಜೀವ ಇಲ್ಲ, ಶಿವಣ ಸರ್ಪರಾದ ನಮ್ಮ ಒಕ್ಕಲಿಗರು. ಭೂಮಿಗೆ ಅಧಿಷ್ಠಾನ ಬಸವಣ್ಣ ಆದ ದೇವರು, ಅವನ ಸೇವೆ ಮಾಡಿದಣ್ಣೇರಾದಾರ ಒಕ್ಕಲಿಗರು. ರಂಟಿ ಕುಂಟಿ ಹೊಡೆದ ನಾವು ನಟ್ಟ ಕರ್ಕಿ ಹಸನ ಮಾಡಿ ಮೇಘರಾಜನ ದಾರಿ ಕಾಯೋ ಒಕ್ಕಲಿಗರು. ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡಾರು, ರೋಣಿ ಆರಾತ್ರಿ ಮಿರ್ಗ ಮಳೆಗೆ ಬಿತ್ತಿ ಬಂದಾರು. ಭಾವ ಶುದ್ಧ ರೈತರು ಬಾವಿ ಕ್ಯಾರಿ ಕಡಿಸಿದಾರು, ಬಾಳಿ ಬದನಿ ಕಬ್ಬು ಮೊದಲಾಗಿ ಹಚ್ಚಿದರು. ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು, ರೈತರ ಕಬ್ಬದಿಂದ ಸಕ್ರಿ ಫ್ಯಾಕ್ಟ್ರಿ ಆದವು ತಯಾರು. ಲಕ್ಷ್ಮಿ ಹತ್ತಿ, ಅಪ್ಲಣ್ಣ ಹತ್ತಿ, ಜೆ ಹತ್ತಿ, ಜವಾರಿ ಹತ್ತಿ ಪೀಕ್ ಮಾಡಿ ಸೋಕ ಇಲ್ಲದ ದುಡಿಯವರು. ಅಕ್ಕಂಡ ಬಾರಸ್ಥಾನ ಕತ್ತಿ ಸಪ್ಲೈ ಮಾಡಿದರು, ಅದ ನೂಲು ತೆಗೆದ ಶುದ್ಧ ಕಾದಿ ನೇದಿದರು. ನಾ ಹೆಚ್ಚ ನೀ ಹೆಚ್ಚ ಕಲ್ವಿಗ ಹೆಚ್ಚನ್ನು ಲೌಕಿಕರು, ಕಾಯ್ದೆ ಕಾನೂನು ತೆಗೆದ ಕಾಗದ ಪತ್ರ ಬರೆದವರು. ರೈತರ ಅನ್ನದಿಂದ ಇವರೆಲ್ಲ ಬದುಕಿದವರು. ಮೂಗು ಕೊಟ್ಟ ಒಡಿಯಣ್ಣ ಮರ್ತ ನಾವು ಆಡೋದಲ್ಲ, ನತ್ತಿಗಾಗಿ ಪತ್ತಾರನ ಹುಡುಕವರು. ಮೂಗ ಇಲ್ಲದ ನತ್ತು ಯಾವಲ್ಲಿಡುವವರು, ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು, ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ಹೆಣ್ಮಗಳು ತವ್ರ ಮನೆಗೆ ಬಂದು ಗಂಡನ ಮನೆಗೆ ಹೋಗೋ ಮುಂದೆ ಬಾಳಿಪಟ್ಟಿ ಸೀರೆ ನಾವುಟ್ಟ ಬರುವಾಗ, ಬಾಳಿಪಟ್ಟಿ ಸೀರೆ ನಾವುಟ್ಟ ಬರುವಾಗ ಯಾಕೆ ಹಡದವ ಕಣ್ಣೀರ, ಯಾಕೆ ಹಡದವ ಕಣ್ಣೀರು ನಿನ್ನ ಮನೆಯಾಗ, ಗಂಡಸ ಮಗ ಏನು ಇರಲಾಕ. ಕರಿಯ ಸೀರೆ ಉಟ್ಟ ಕೆರೆಯ ನೀರಿಗೆ ಹೋದ, ಕರ್ದ ಕೇಳ್ಯಾರ ಬಲು ಮಂದಿ, ಕರ್ದ ಕೇಳ್ಯಾರ ಬಲು ಮಂದಿ ಸೀರೆಯ ಬರುವಾಗ ತಮ್ಮ ಉಡಿಸ್ಯಾಣ. ಹೆಣ್ಮಕ್ಳು ನೋಡ್ರಿ ನೀವು, ಸೀರೆ ಉಟ್ರಂದ್ರೆ ಹೊಸ ಸೀರೆ ತವ್ರ ಮನ್ಯಾಗ ಉಟ್ಕೊಂಡು ಬಂದ್ರೆ ಒಂದು ಚರಿಗೆ ತೊಗೊಂಡು ಹೋಗ್ತಾರ, ಇಲ್ಲ ಒಗಿಯಾಕೆ ಹೋಗ್ತಾರ, ಇಲ್ಲಿಕಂದ್ರೆ ಕೊಡ ತೊಗೊಂಡು ಬಾಯಿಗೆ ಹೋಗ್ತಾರ. ಯಾಕಂದ್ರೆ ನೀ ಸೀರೆ ಯಾವಾಗ ತಂದು, ಎಲ್ಲಿ ತಂದು, ಎಲ್ಲಿ ಉಡಿಸಿದ್ರ ಅಂತ ಕೇಳಲಂತೇಳಿ ಅದಕ್ಕೆ ಕರಿಯ ಸೀರೆ ಉಟ್ಟ ಕೆರೆಯ ನೀರಿಗೆ ವಾದ್ಯ, ಕರೆದ ಕೇಳ್ಯಾರ ಬಲು ಮಂದಿ ಸೀರೆಯ ಬರುವಾಗ ತಮ್ಮ ಉಡಿಸ್ಯಾಣ. ತವ್ರ ಮಣಿ ಹೆಸರು ಉಸಿರನ್ನು ಯಾವತ್ತೂ ಇಡಿಸುವವ್ರು ಯಾರು ಅಂದರೆ ತಾಯಿಗಳು. ಮತ್ತು ನಿಮ್ಮಿಂದ ನಮ್ಮ ಮನೆ ಬೆಳಗೋದು, ನಿಮ್ಮಿಂದನೇ ನಮ್ಮ ದೇಶ ಬೆಳಗೋದು, ನಿಮ್ಮಿಂದ ನಮ್ಮ ಬದುಕಾಗೋದು. ಅದಕ್ಕೆ ಹೆಣ್ಣು ಮಕ್ಕಳಿಂದ ಏನೂ ನಡೆಯಂಗಿಲ್ಲ. ಆದರೆ ಈಗ ಏನಾಗೈತೆ ಅಂದ್ರೆ ಗಂಡು ಮಕ್ಕಳ ಆಟ ಏನೂ ನಡೆಯಂಗಿಲ್ಲ. ಯಾಕೆ ನೆಡೋದಿಲ್ಲ ಅಂದ್ರೆ ಎಲ್ಲ ಊರಾಗ ಹೆಣ್ಮಕ್ಳ ಗರ್ದಿ ಕಮ್ಮಟ್ಟಿನ ದಾರಾಜಗ್ಗವ್ರು, ಗಂಡಸ್ರದ್ದು ಏನಿಲ್ಲ ಇಲ್ಲ ಸುಮ್ಮ ಸೌತಿಗೆ ಎಲ್ಲ ಬೆಚ್ಚಿದ್ದಂಗೆ ಅವ್ರ ಆಟ. ಅದಕ್ಕೆ ಇನ್ನೂ ಒಂದು ನಾನು ನಿಮ್ಗೊಂದು ಮರ್ತಿದ್ದು ಏನಂದರೆ, ಈ ದೇಶ ನಮ್ಮದು ಹೇಳಿದಿಲ್ಲ, ಈ ಯೋಧರನ್ನು ಸನ್ಮಾನ ಮಾಡಿದಲ್ಲ ದಂಪತಿಗಳಲ್ಲಿ ನಾವು ನೋಡಿದ್ದಿಲ್ಲ. ಅವರು ಸತಿಪತಿನ ಇವತ್ತ ಲಗ್ನ ಮಾಡಿದವ್ರ ಗತಿನ ಆತ. ದೇವರು ಅವ್ರಿಗೆ ರಾಮಲಿಂಗೇಶ್ವರಾಜ ಬರುವ ವರ್ಷ ಹೊಡೆದ ಗಂಡು ಮಗನೊಂದು ಹೆಣ್ಣು ಮಗನೊಂದು 2 ಮಕ್ಕಳು ಕೊಡ್ಲಿ ಅವ್ರಿಗೆ. ಮಕ್ಕಳಾಗ್ಯಾವ, ಗಂಡಾಗ್ಯದ ಹೆಣ್ಣ, ಇನ್ನೊಂದು ಮುಂದಿನ ವರ್ಷ ನೋಡಿದ್ರೆ ಗಂಡಾಗಲಿ, ಗಂಡು ಮಕ್ಕಳಾಗಲಿ. ಯಾಕಂದ್ರೆ ಆರ್ತಿಗೊಬ್ಬ ಮಗಳು, ಕೀರ್ತಿಗೊಬ್ಬ ಮಗ ಆಗಲಿ. ದೇವ್ರವ್ರಿಗೆ ಚಂದಾಗಿ ಸಂಪತ್ತನ್ನು ಕೊಡಲಿ. ಯಾಕಂದ್ರೆ ದೇಶೇ ಕಾಯಕ ಯೋಧರು ಇರ್ಲಿಕ್ಕಂದ್ರೆ ನಾವು ನೀವು ಇಟ್ಟು ಚೆಂದಾಗಿ ಇರ್ತಿದ್ದಿಲ್ಲ. ನಮ್ಮನ್ನು ಹೊರದೇ ಬೇರೆ ರಾಜ್ಯದವ್ರು ಬಂದು, ದೇಶದವ್ರು ಬಂದು ನಮ್ಮನ್ನು ಗುಂಡು ಹಾಕಿ ಕೊಂದು ಹೋಗಿದ್ರು. ಅವ್ರು ಹಗಲಿ ರಾತ್ರಿ ಕಣ್ಣಿಗೆ ನಿದ್ದಿಲ್ದ ಕಣ್ಣಾಗಿ ಎಣ್ಣೆ ಬಿಟ್ಕೊಂಡು ನಮ್ಮ ದೇಶಕ್ಕೆ ಅವತಾರು. ನಮಗಾಗಿ ಹಗಲು ರಾತ್ರಿ ದುಡಿದು ಮಣ್ಣು ತಮ್ಮ ಬಣ್ಣ ಭೂಮಿ ಕೊಟ್ಟು ಭೂಮಿ ಬಣ್ಣ ತಾವು ತಗೊಂಡು ಮಣ್ಣಿನ ಕೂಡ ಮಣ್ಣಾಗಿ ಈ ದೇಶಕ್ಕೆ ಅನ್ನ ಹಾಕವ್ರು ರೈತರು ಮತ್ತು ಯೋಧರು. ನಮ್ಮ ಸಮಾಜಕ್ಕೆ ಸೂರ್ಯ ಮತ್ತು ಚಂದ್ರ ಇದ್ದಂಗೆ ಅವರಿಬ್ಬರಿಂದನೇ ನಾವು ಇವತ್ತಿಟ್ಟೆಲ್ಲ ಆರಾಮದೇವಿ. ನಾವೆಲ್ಲ ಏನು ಅರಿವಿ ತೊಟ್ಕೊಳ್ಳೋದು, ಚೈನಿ ಮಾಡೋದು ಎಲ್ಲ ಮಾಡೋದು ಅವರಿಂದ. ಅವರಿಬ್ಬರು ಇರ್ಲಿಕ್ಕಂದ್ರೆ ನಮ್ಮದು ಆಟ ನಡೆಯಂಗಿಲ್ಲ ರೀ. ಅದಕ್ಕೆ ಇವತ್ತಿನ ಕಾರ್ಯಕ್ರಮದಾಗ ನೋಡಿ, ನಮ್ಮ ತಾಯಿಗಳು ಅಲ್ಲಿಂದ ಹಿಡಿದು ಇಲ್ಲಿ ತನಕ ಕೂತೀರಿ. ಅದ್ಭುತವಾದಂಥ
ಶಂಭೋ ಶಂಕರ ಲಿಂಗ ಭೂಮಿ ತಾಯಿಯ ಗಂಡ, ಮಾನವರ ಗಂಡ ಮಳೆರಾಯ, ಮಾನವರ ಗಂಡ ಮಳೆರಾಯ ಹೋದಾರ ಮಾಯದ ಹೆಂಡರನ್ನ ಬಿಡುತ್ತಾರೆ. ಯಾಕೆ ಬಾರಪ್ಪ ಮಳೆರಾಯ ಬಾರದೆಲ್ಲಿಗೆ ಹೋದೆವು, ಬಡವರು ಬಾಯಿ ಬಿಡ್ತಾರೆ, ಬಡವರ ಬಾಯಿ ಬಿಡ್ತಾರ ಭೂಮಿಯನ್ನು, ಫಲಯದ್ದು ಕೈಯ ಮುಗಿದಾವು. ತುಂಬಿದ ಹೊಳೆಯಾಗ ಕೊಂಬ ಕಾಣುವುದೇನು, ಬಂಗಾರದಿನಿಯ ಬಸವಣ್ಣ, ಬಂಗಾರದಿನಿಯ ಬಸವಣ್ಣ ಬರುವಾಗ ತುಂಬಿದ ಗಂಗವ್ವ ತುಳಿಕ್ಯಾಳು. ಬೆಳ್ಳನ ಬೆಳಗಾಗಿ ಬೆಳ್ಳಿ ಮೂಡಲ ಹರದ, ಹೊಳ್ಳಳ್ಳಿ ಮೇಣ ಗರಿ ತೆಗೆದ, ಹೊಳ್ಳಳ್ಳಿ ಮೇಣ ಗರಿ ತೆಗೆದ ಆಡ್ಯಾವು, ಗರ್ತಿ ಗಂಗವನ ಉಡಿಯಾಗ ಅಂತ ನಮ್ಮ ಹಂತಿಪದ್ದ ಅವ್ರು ಹಾಡ್ತಿದ್ರು. ಜಾನಪದ ಅಂದ್ರೆ ನಮ್ಮ ಜಾನಪದದ ಗಾರುಡಿಗಾರ ಬಂದಾರ ಇವತ್ತು. ಆದರೆ ಒಂದು ಲೈಟ್ ಬೆಳಕದ ಮುಂದೆ ಚಿಮ್ನ ಹಚ್ಚಿದ್ರೆ ಹೆಂಗೆ ಕಾಣ್ತೈತಲ್ಲ, ಅವರು ಲೈಟ್ ಬೆಳಕಿದ್ದಂಗೆ, ನಾನು ಚಿಮ್ನ ಇದ್ದಂಗೆ. ಯಾಕಂದ್ರೆ ಅವರು ಅದ್ಭುತದ ಶಕ್ತಿವಂತರು ಅವರು. ಯಾಕಂದರೆ ನಾವೆಲ್ಲ ಅವ್ರ ಹಾಡುಗಳನ್ನು ಕೇಳ್ಕೊಂಡು, ಅವ್ರ ಹಾಡುಗಳನ್ನ ಕೇಳ್ಕೊಂಡು, ಅವರ ನುಡಿಗಳನ್ನು ಕೇಳ್ಕೊಂಡು ನಾವೆಲ್ಲ ಇವತ್ತು ಈ ಸ್ಟೇಜ್ ಮೇಲೆ ನಿಂದ್ರಾಗ ನಮಗೊಂದು ಆಶ್ರಯ ಮಾಡಿದವರು. ಅಂಥವ್ರು ಇದಕ್ಕೆ ನಾವು ಇವತ್ತೊಂದು ಕಾರ್ಯಕ್ರಮಕ್ಕೆ ನಾ ಬಂದು ನನಗೊಂದು ಅವಕಾಶ ಕೊಟ್ರಿ. ಭಾಳ ದೊಡ್ಡವಪ್ಪ ಇವ ಮ್ಯಾಲಿನ ಸಾವುಕಾರ, ಎಂಥ ದೊಡ್ಡದು ಕಟ್ಸ್ಯಾನಪ್ಪ ನಾಟಕ ಥಿಯೇಟರ, ಭೂಮಿ ಮೇಲೆ ಆಕಾಶ ಒಂದು ಹೊಚ್ಚಿಗೆ ಮಾಡ್ಯಾನು, ಸೂರ್ಯಚಂದ್ರನ ಬೆಳಕು ಮಾಡಿ ಥಿಯೇಟ್ರ್ ಕಟ್ಟ್ಯಾನು, ಕಷ್ಟ ಸುಖದ ಪರದೆ ಹಿಂದೆ ಏರಿ ಇಳುವತೈತಿ, ಒಳ್ಳೇದು ಕೆಟ್ಟದ ಪೇಟಿ ತಬಲ ಆಟದಾಗ ನೋಡ್ತೈತಿ, ದಿನಕ್ಕೊಂದು ಜೀವನದಾಗ ಹೊಸ ಕತೆ ಬರ್ದ, ಎಲ್ಲ ಮಂದಿನ ಆಟಕ್ಕೆ ತಂದ ಹಚ್ಚಾನೋ ಕರೆದ, ಗಂಡ ಹೆಣ್ಣ ಜೋಡು ಮಾಡಿ ಹಚ್ಚಾನ ಆಟಕ್ಕೆ, ಈ ಆಟದ ಕಂಪ್ನಿಗೆ ಥಿಯೇಟ್ರಕ್ಕೆಲ್ಲ ಅವನ ಮಾಲಕ್ಕೆ, ಆಟದ ಮಂದಿಗೆ ಅನ್ನ ಮಾಡಿ ಊಟಕ್ಕೆ ಹಾಕ್ತಾನು, ಕಳ್ಳರ ಸುಳ್ಳರು ಒಳ್ಳೆಯವ್ರಿಗೆ ಇಲ್ಲಿ ಪಾರ್ಟ್ ಕೊಟ್ಟಾನು. ಅವ ಹೇಳಿದಂಗೆ ನಾವು ನೀವು ಆಟ ಮಾಡೋದು ಇಲ್ಲಿ, ಆಟ ಮುಗಿದ ಮೇಲೆ ಥಿಯೇಟರ್ ಬಿಟ್ಟ ಹೋಗೋದು ಬಯಲಿಗೆ ಇಲ್ಲಿ. ಆಟದ ಕಂಪ್ನಿಯಾಗ ಥಿಯೇಟರ್ ಮಾರ್ಲಕ್ಕೆ ಯಾರಿಗೂ ಕಂಡಿಲ್ಲ, ಈ ಆಟದ ಕಂಪ್ನಿ ಥಿಯೇಟರ್ ನಡೆದೈತೆ ಅವನ ಹೆಸರು ಮ್ಯಾಲ. ಆಟ ಮಾಡಕ್ಕೆ ಬಂದೇವ ಆಸೆದ ಬಣ್ಣ ಹಚ್ಕೊಂಡ, ಆಟ ಮುಗಿದ ಮೇಲೆ ಹೋಗೋದೈತಿ ಎಲ್ಲರೂ ತಿಳ್ಕೊಂಡ. ಹೇಳಿದಂಗೆ ನಾವು ನೀವು ಆಟ ಮಾಡೋದಿಲ್ಲಿ, ಆಟ ಮುಗಿದ ಮೇಲೆ ಥಿಯೇಟರ್ ಬಿಟ್ಟು ಹೋಗೋದು ಬರಿಗೆ ಇಲ್ಲಿ. ಬೀಳಿಗೆ ಊರ ಬಿದಿರಿ ಸಿದ್ದಪ್ಪ ಕಟ್ಟಿದ ಹಾಡಿ ಥಿಯೇಟರ್ ಮಾರ್ಲಕ್ಕೆ ಕುಲ್ಕುಲ್ನಕ್ಕೆ ನಾನು ಖುಷಿಯಾಗಿ ಮಾಡಿಸಿಗಿ ಅಂತ ಅವತ್ತಿನ ಕಾರ್ಯಕ್ರಮದಾಗ ನಾವೆಲ್ಲ ದೇವ್ರನ್ನ ನೆನೆಸ್ಕೋತ. ಮತ್ತು ನಮ್ಮ ಹಂತಿಪದ್ದ ಅವ್ರು ಹೇಳ್ತಿದ್ರು, ಕಣ ಯಾರ ಕಡದಾರೋ ನೀರು ಯಾರೋ ಹೊಡೆದಾರೋ, ಹೊತ್ತೇರಿ ಮೇಟಿ ಜಡದಾರ ಈ ಊರು, ಮುತ್ತೈದರ ಬಂದ ಮುರಿದಾರು, ಹಂತಿಯ ಹೊಡಿಯವರು ಹಂಚಿಕೆ ತೆಗೆದಾರು, ಚಾದ ಬೋಗಾಣಿ ಒಲಿ ಮುಂದೆ, ಚಾದ ಬೋಗಾಣಿ ಒಲಿ ಮುಂದೆ ಇಟ್ಟುಕೊಂಡ, ಚಾ ಕುಡ್ದ ಹಂತಿ ಹೊಡೆದಾರು, ಕಣದಾಗ ಕಂಕಿರ್ಲಿ ಒಲಿಯಾಗ ಬೆಂಕಿರ್ಲಿ, ಬೆಂಕಿರ್ಲು ನಿಮ್ಮ ಮಣದಾಗ, ಬೆಂಕಿರ್ಲು ನಿಮ್ಮ ಮಣದಾಗ ಶಂಕಪ್ಪಣ, ಸುಂಕಿರ್ಲು ನಮ್ಮ ಕಣದಾಗ, ಯಾಕೋ ಬಸವ ಮೆಲ್ಲ ಕಂಡಿಡ್ತೇವೆ, ಕಣಕೆಲ್ಲ ರಾಶಿ ಮೊಣಕಾಲಿಗೆ ಬತ್ತು, ಕಣದ ದಂಡಿ ಮೇಲೆ ಕ್ಯಾರಿಯ ಹಾವಲ್ಲ ಅದು ನಮ್ಮ ರ್ಯಾಗೋಲಕ್ಕಾವು, ಕೈತಾ ಕೈಯೋ ಗಂಧ ಹಚ್ಚಿದ ಕೈ, ಕಾಲ್ತಾ ಕಾಲು ಗೆಜ್ಜೆ ಕಟ್ಟಿದ ಕಾಲು, ದೀಪದಿಂಡಿ ಹೆಣ್ಣ ನೀನು ದೀಪ ಯಾವಲ್ಲಿ ಇಟ್ಟಿದ್ದಿ, ಮುರಿದು ಇರ್ದಿತ್ತಂತ ಹೋದ ದಂದ ಕಾಲಾಗಿ ಇಟ್ಟಿದ್ಯಾ, ಸಣ್ಣಗೆ ಎಡಿ ಹೆಣ್ಣ ನೀನು ಸುಣ್ಣ ಏನೋ ಮಾಡಿದಿ, ಬೆಣ್ಣೆ ಹಳ್ಳ ಅಂತ ನಾನು ಬಾಯಾಗ ಹಾಕೊಂಡ್ಬಿಟ್ಟಿದ್ಯಾ ಅಂತ ನಮ್ಮ ಹಂತಿಪದ್ದವರು ಹಾಡ್ಕೋತ. ಮತ್ತು ನೋಡಿ ಹಾಡ ಬರ್ತಾವಂತ ಹಾರ್ಯಾರಿ ಬರಬೇಡ, ಹಾಡ ನಮ್ಮಲ್ಲೇ ಹಗಿ ಹಾಕಿ, ಹಾಡ ನಮ್ಮಲ್ಲಿ ಹಗಿ ಹಾಕಿ ಎಲೆ ಹುಡುಗ ಹಳಸಿಯರ ತಂದ ಅಳ್ಕೋರು, ಹಳ್ಳದ ದಂಡೀಲಿ ಲಕ್ಕಿಯ ಗಿಡ ಹುಟ್ಟಿ ಲೆಕ್ಕಿಲ್ಲದ ಹಾಡು ನಮ್ಮಲ್ಲೇ, ಲೆಕ್ಕಿಲ್ಲದ ಹಾಡು ನಮ್ಮಲ್ಲೇ ಎಲೆ ಹುಡುಗ ಲೆಕ್ಕುಣಿಕೆ ತಂದು ಬರ್ಕೋರು ಅಂತೇಳಿ ನಮ್ಮ ಹಂತಿಪದ್ದವರು ಬೆಳ್ತಾನ ಹಾಡ್ತಿದ್ರು. ಪುಂಡಿಯ ಗಿಡದಾಗ ಕೆಂಡ ಒಗದವ್ರನ್ನ ಯಾರು ಪುಂಡ ಬಬಲಾದಿ ಅಪ್ಪನಾರ, ಪುಂಡ ಬಬಲಾದಿ ಅಪ್ಪನಾರ ಆಡಿದ ಮಾತ ಬಂಡಿಗೆ ಕೀಲ ಚೆಡದಂಗು. ನೋಡಿ ಅಂಥ ಮಾತುಗಳನ್ನು ಆಕಾಶ ಟುಣಿಗೆ ಮಾಡಿ ಭೂಮಿ ತೂಕದ ಜಂಗ, ಸಿಡಲಮ್ಮಿನ ಚವಣ ಶಿವಪೂಜಿ, ಸಿಡಲಮ್ಮಿನ ಚವಣ ಶಿವಪೂಜಿ, ಬಬಲಾದಿ ಸದಾಶಿವ ಮದಿಮಗನಾಗ್ಯಾನ ಶಿವರಾತ್ರಿಗೆ ಅಂತ ಅವಾಗ ನಾವು ಹಂತಿಪದ್ದವ್ರು ಹಾಡ್ತಿದ್ರು. ಡೊಳ್ಳಿನ ಪದ್ದವ್ರು ಹಾಡ್ತಿದ್ರು, ಡೊಳ್ಳಿನ ಪದ್ದವರು ಭಾಳ ಚಂದ ಹಾಡ್ತಿದ್ರಿ. ಅವೇನು ಪದಗಳೇ ಈಗಿನವ್ರಿಗೆ ಇಂಥ ಪದಗಳಲ್ಲ, ಅವ್ರ ಪದ ಹಾಡಿದ್ರೆ ಕೈಲಾಸದಾಗಿನ ದೇವ್ರು ಭೂಮಿಗೆ ಬಂದು ಉಳ್ತಿದ್ದ ಅಂಥ ಡೊಳ್ಳಿನ ಪದ ಹಾಡ್ತಿದ್ರು ಅವ್ರು. ತಿಳಿಬೇಕು ಪೂರ ಇದು ದೊಡ್ಡ ದೇವರ, ಎಲ್ಲದಕ್ಕಿಂತ ಹೆಚ್ಚಿಂದೈತೋ ನಮ್ಮ ಭಂಡಾರ, ಅರುತಮ್ಗೆ ಐತಿ ಇದು ಅರಸಿನ ಬೇರ, ಅರುತ ಬಳಕ ಸರ್ವಶಾಸಕ ನಮ್ಮ ಭಂಡಾರ, ಲಗ್ನದಾಗ ಅರಸನ ಹಚ್ಚೋದು ನಮ್ಮ ಭಂಡಾರ, ಕಾರಣ ಮುಗಿಸಿ ಕಂಕಣ ಕಟ್ಟುವುದು ಅರಸಿನ ಬೇರ, ಕಂಬಳಿ ಮೇಲೆ ರಂಗ ಹೊಯ್ಯೋದು ನಮ್ಮ ಭಂಡಾರ, ರಂಬೆರ ಉಡಿಯಾಗ ತುಂಬಾಗಾಯ್ತು ಅರಸಿನ ಬೇರ, ಹಡದ ಬಾಣ್ತಿಗೆ ಒಡೆದು ಮೂಡುವುದು ನಮ್ಮ ಭಂಡಾರ, ಕೂಸಿನ ಹಿಂಬಲ ಮಾಸಿನ ಕುಳ್ಳ್ಯಾಗ ಅರಸಿನ ಬೇರ, ಉದೋ ಅಂದಲ್ಲಿ ಉತ್ಪನ್ನ ಆಯಿತು ನಮ್ಮ ಭಂಡಾರ, ಹರ ಅಂದಲ್ಲಿ ಹಾರಿ ಹೋಯ್ತು ನಮ್ಮ ಭಂಡಾರ, ದುರ್ಗವ್ ಮರ್ಗವು ಲಕ್ಕವು ಲಗುಮವು ಕುರಿ ಕ್ವಾಣ ಬೇಡುವಾಗ ಕುರಿಮರಿ ಹೊಡೆದಾರ ಹರಿಮರಿ ಹೊಡೆದಾರ ಹಣಿ ಮೇಲೆ ಹಚ್ಚೋದು ನಮ್ಮ ಭಂಡಾರ
ಅರತ ಋಷಿ ವರವಿನಿಂದ ಹುಟ್ಟಿದ ಭಂಡಾರ ಶುದ್ಧ ಶಾಂತಲಿಂಗ ಹೇಳ್ಯಾನಪ್ಪ ಇದ್ರ ವಿಸ್ತಾರ ಅಂತ ಡೊಳ್ಳಿನ ಪದ್ದವ್ರು ಹಾಡ್ತಿದ್ರು. ಆದಿಯಲ್ಲಿ ಇತ್ತ ಕಂಬಳಿ ಹಾಲಮಂತದಾಗ ಹುಟ್ಟಿತ್ತ ಕಂಬಳಿ ಯಾರ ಧರ್ಮಕ್ಕೆ ಅರಿವಿಗೆ ಬಂತು ಮರ್ಯಾದಾತ ಕಂಬಳಿ ತೇಜಿಯ ಬೆಣ್ಣೆ ಮೇಲೆ ನಿಪ್ಪಾದ ಕಂಬಳಿ ಬಸವಣ್ಣನ ಹನಿ ಮೇಲೆ ಗೊಂಡ್ಯಾದ ಕಂಬಳಿ ಬಾಲ್ಯರ ಮಗ್ಗಿ ತೆಗೆದ ಆಣಿ ಮೇಲೆ ಚಂದ ಜೂಲನಾಥ ಕಂಬಳಿ ಶಾಸಕಿ ಹೊಯ್ಲಕ್ಕೆ ಬಂದ ಕಂಬಳಿ ಬಾಣುತಿ ಮೇಲೆ ಶಾಸಕ ಒಯ್ಲಕ್ಕೆ ಬಂದ ಕಂಬಳಿ ಬಾಣುತಿ ಮೇಲೆ ಹೊಚ್ಚು ಕಂಬಳಿ ಸೋಸಿದ ಉಣ್ಣಿ ಕೂಸಿನ ಕೈಯಲ್ಲಿ ಕಡೆ ನಾಥ ಕಂಬಳಿ ಕೂರಿಗೆ ಬಡ್ಡ್ಯಾಗ ಹಾಸು ಕಂಬಳಿ ಕಣದಾಗ ರಾಶಿ ತುಂಬು ಕಂಬಳಿ ಬಂಡಿ ರೈತನ ಮುಂಡಿ ಮ್ಯಾಲಿ ಬತ್ತು ಹಣ್ಣು ನೀಲ ಕಂಬಳಿ ಸಿದ್ಧರಿಗಿದ್ದ ಕಂಬಳಿ ಸರ್ವರಿಗೆಲ್ಲ ಬೇಕಾದ ಕಂಬಳಿ ಬೀಜಾಳ ಗುತ್ತಿ ಮೇಲೆ ಮಾಳಪ್ಪ ವದ ಹಾಕಿ ಮಳೆಯ ಕರೆದ ಕಂಬಳಿ ಅಂತೇಳಿ ಅವಾಗ ಡೊಳ್ಳಿನ ಪದ್ದವ್ರು ಹಾಡ್ತಿದ್ರು ಅಂತಿಂತ ಹೆಣ್ಮಕ್ಳು ಅವಾಗ ಹಾಡ್ತಿದ್ರು. ಈಗ ಪದಗಳು ಬಂದವು ಪ್ಯಾರ್ಗೆ ಆಗಿಬಿಟ್ಟೈತೆ ನಮ್ದಕ್ಕೆ ಪ್ಯಾರ್ಗೆ ಆಗಿಬಿಟ್ಟೈತೆ ಇಂಥ ಪದಗಳು ಬಂದು ಅವಾಗ ಹಂತಿ ಪದ ಜಾನಪದ ಡೊಳ್ಳಿನ ಪದ ಭಾಳ ಚಂದ ಪದ ಹಾಡ್ತಿದ್ರು. ಅಂಥ ಪದಗಳನ್ನು ಕೇಳೋದಕ್ಕೆ ಜಾನಪದದೊಳಗೆ ಒಂದು ಶಕ್ತಿ ಐತಿ. ಜಾನಪದಕ್ಕೊಂದು ಶಕ್ತಿ ಐತಿ. ಗಂಡ ಹೆಂಡರ ಉಣುವ ಪ್ರೀತಿಲಿ ತಿಥಿಬತ್ತ ಬಳಸಿ ಹರಕ ಕೈಯಾಗ ಗಂಟಿಲ್ಲ ಹಚ್ಚಾನ ಬಾಳ ಬೆರೆಸಿ ಗೋಧಿ ಗುಂಪಿನಾಗ ಕೈಯ ಸೇರಿಸ್ತಾನೆ ಅಂಗಿ ತೋಳ ಸೇರಿಸಿ ಗೋಧಿ ಸಗಾದ ಮೇಲೆ ಬ್ಯಾಳಿಗಂತವಾದ ಇಟ್ಟರ ಮುಂದ್ಗಣಿಸಿ ತುಂಬ ತಾಣಲ ಹುಟ್ಟಿ ಏಸೆಟ್ಟಿ ನನ್ನ ಹೆಂಡತಿ ಬಲಸಿಟ್ಟಿ ಕೊಡಾಕೋ ಚೆಲುವದ ಬೆಲ್ಲ ಮತ್ತೇನು ಕೇಳಲಿಲ್ಲ ಹಿಂಗ ಜೀರಿಗೆ ಶುಂಠಿ ಹಾಕಿ ಹೋದನು ಅಂಗಡಿ ಕಾರಗ ಪಾಸಿ ಮಣಿಗೆ ಬಂದ ಹಳದ ನೋಡ್ತಾನೆ ಅಂಗಡಿ ತೇರು ತರಿಸಿ ಸಾತವಿಲ್ಲುಣ ಉಣಾವು ಪಸಂದ ಗಂಡ ಹೆಂಡತಿ ಉಣುವ ಪ್ರೀತಿಲಿ ತಿಥಿಬತ್ತ ಪ್ರಮಾಣಿಸಿ ಹರಿದ ಹಂಚಿಕೊಂಡು ಊಟ ಮಾಡಲಿಲ್ಲ ಆಸೆದಿಂದ ಗಾಸಿ ಅವಗಾಡ ಹೆಂಡತಿ ಬೆಳತನ ಎದ್ದ ಅಡುಗೆ ಮಾಡತಾಳ ಹಂದಿ ಗುಣ್ಣಿ ಅಂತ ಹೊಂದಿಸಿ ಇಟ್ಟಾಳ ಮುಂಜಾನೆ ಮೂರು ಕೊಡಬ ಮಂದ್ಯಾಗ ಕೂತ್ಕೊಂಡು ಅಂಜಿ ಕರುತ್ತಾಳ ಪೂಜೆ ಮಾಡಿ ಉಣಬ ಅಂತ ಪೂಜೆ ಮಾಡೋದು ಪುರುಷೊತ್ತಿಗಿಲ್ಲದ ಹಸ್ತ ಆಗ್ಯಾನಗಾಬ ಗಂಗಾಳದಾಗ ತಂದ ಇಟ್ಟಾಳ ಒಂದು ಕಡಬ ನೋಡ ತಾನು ಕಣ ತುಂಬ ಏಸಿ ಹೆಂಗಸ ಏಸರ ಮಾಡಿ ಹಾಕ ಇನ್ನೊಂದ ಮಾಡ್ದಕ್ಕಿಗೆ ಎರಡ ತಂದವ ಒಂದ ತಿಂದ ಹೋದ ಸುಮಣ ಒಂದು ಎರಡು ಅಂತ ಜಗಳ ಮಾಡ್ತಾರೆ ಕಡುಬಿನ ಮ್ಯಾಲೆ ಆಸಿ ಹರಿದ ಹಂಚಿಕೊಂಡು ಊಟ ಮಾಡಲಿಲ್ಲ ಆಸೆದಿಂದ ಗಾಸಿ ಗಂಡ ಹೆಂಡತಿ ಇಬ್ಬರು ತಗಣಿಚ್ಚಿ ಕಡ್ಕೊಲ್ಯಾಗ ಹೋಗಿ ಮಣಗುನ ಈ ಸಂದರಿಗೊಂದ ಈ ಸಣ್ಣದವ್ರಿಗೆ ಎರಡ ನೆರಮಣಿ ಬದುಕಿ ಬೆಂಕಿಗೆ ಬಂದಾಳು ಏನು ಮಾಡ್ತೀರಿ ತಂಗಿ ಅಂತ ಅತ್ತೊಂದು ಎತ್ತೊಂದು ಸತ್ತಂಗೆ ಬಿದ್ದಾವ ಯಾರೂ ಬಡ್ದ ಚೆಲ್ಲಿದಂಗೆ ಅತ್ತೊಂದು ಬಡದ ಚೆಲ್ಲ ಮುದುಕಿ ಓಡಿ ಹೋಗಿ ಹೇಳ್ತಾಳೆ ಗೌಡ ಕುಲಕರ್ಣಿಯಾರ ಮುಂದೆ ಕಳ್ಳಿ ಗಡ್ಡಿಗೆ ಕಟ್ಟಿ ಕೈಗಾಲ ಕಟ್ಟಿ ಹೊತ್ತಾರ ಹೊರೆಯಾರ ತಿರುಗ ಮುರುಗಗೋಳ ದಿಮ್ಮ ಬಡುತ್ತಾರ ಯಮನಗೋಳ ಮುಂದೆ ಸುತ್ತಲಿಗೆ ಹಚ್ಚಿದಾರ ಉರಿ ತಲೆ ಒಡು ತನಕ ಕುಂದ್ರದ ಬತ್ತು ದುರ್ಗ್ಯಾ ಮರ್ಗ್ಯಾಗ ಬಾಳ್ಬೇರಿ ಅಂಗದ ಒಳಗೆ ಸಂಗಟ ಆದ ಮೇಲೆ ಎದ್ದವು ಬಡ್ಕೊಂತ ಒಂದು ಎರಡು ಅಂತ ಆಸೆ ಬಂದು ನೋಡತ್ತಾವು ಕಡ್ಬಿನ ಬಾಲಿ ಆಸೆ ನಾಯಪ್ಪನವರು ನ್ಯಾರ್ಯ ಮಾಡಿ ತಿಂದು ಹೋಗ್ಯಾರೋ ಹೇಳ್ತಾ ಗಂಡ ಹೆಂಡತಿ ಹರಿದು ಹಂಚ್ಕೊಂಡು ಊಟ ಮಾಡಲಿಲ್ಲ ಅನ್ನೋದಕ್ಕೆ ಇಂಥದ್ದೊಂದು ಪದ ನಮ್ಮ ಜಾನಪದವ್ರು ಕಟ್ಟಿದ್ದು ಬದುಕಂದ್ರೆ ಹೆಂಗಿರ್ಬೇಕಂದ್ರೆ ಎಲ್ಲರೂ ಸರ್ವಧರ್ಮದವ್ರು ಒಂದಾಗಿ ಪ್ರೀತಿಲೇ ಬಾಳಿ ಬದುಕ್ರಿ ಎಲ್ಲ ದೇವರ ಯಾರಿಗೂ ಜಗಳಾಡತ್ತೆ ಹೇಳಿಲ್ಲ ಯಾರಿಗೂ ಬಡ್ದಾಡತ್ತೆ ಹೇಳಿಲ್ಲ ಚೆನ್ನಾಗಿ ಪ್ರೀತಿಲೇ ಬಾಳಿ ಬದುಕ್ರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಕರೆಸಿ ಯಾಕಂದ್ರೆ ನಾನು ನಾಳೆ ಮುಂಜಾನೆ ಈ ಮುದುಕನ ಮೇಲೆ ಭಾಳ ಸಿಟ್ಟು ಬಂದತ್ರಿ ಅದು ಮುಂಜಾನೆ ಕರ್ಕೊಂಡ್ಬಂದು ಕುಂದ್ರಿಸ್ಯಾಣ ನಾನು ಏನು ಮಾಡೋದು ಯಾವಾಗ ಬಿಡ್ತಾನ ನೋಡಾಕತ್ತೀನಿ ನಾ ಬರೋದು ಧಾರವಾಡಕ್ಕೆ ಹೋಗ್ಬೇಕು ಅದಕ್ಕೆ ನನ್ನ ಕೈ ಬಿಡಬೇಕು ಅಂತೇಳಿ ಅವ್ರಿಗೆ ಸರ್ಗೆಲ್ಲ ಹೇಳ್ಕೊಂಡು ನಮ್ಮ ಅದ್ಭುತದ ಜಾನಪದ ಗಾರುಡಿಗ ಉತ್ತರ ಕರ್ನಾಟಕ ಅಲ್ಲ ಇಡೀ ನಮ್ಮ ಕರ್ನಾಟಕ ಅಲ್ಲ ಬಾಂಬೆಗೆ ಹೋಗಿ ಮಹಾರಾಷ್ಟ್ರಕ್ಕೆ ಹೋಗಿ ಎಲ್ಲಿ ಬೇಕಲ್ಲಿ ಹಾಡಿ ನಮ್ಮ ಕನ್ನಡ ನಾಡಿನ ಕೀರ್ತಿ ಪತಾಕೆಯನ್ನು ಹಾರಿಸಿದಂಥ ನಮ್ಮ ಗುರುರಾಜ ಹೊಸಕೋಟೆ ಅವರು ಇವತ್ತು ನಿಮ್ಮ ಊರಿಗೆ ಬಂದಾರ. ಅವ್ರನ್ನೆಲ್ಲ ನೀವು ಪ್ರೀತಿಲೇ ಹೆಂಗೆ ಅವ್ರ ಹಾಡುಗಳನ್ನು ಆಲಿಸ್ಬೇಕಂದ್ರೆ ನಿಮ್ಮ ಮಕ್ಕಳು ಹೆಂಗೆ ಆಡುವಾಗ ಖುಷಿಪಟ್ಟು ನೋಡಿ ನಗ್ತಿರಲ್ಲ ಅವರ ಮುಪ್ಪಿನ ವಯಸ್ಸಿನವರು 80 ವಯಸ್ಸಿನವ್ರವ್ರು ಇವತ್ತು ಹಾಡಕ್ಕೆ ಬಂದಾರ. ಅವ್ರನ್ನ ಇವರೆಲ್ಲ ಕರೆಸಿ ಕಾಕ ಒಟ್ಟು ಕರೆಸ್ಬೇಕಂದ್ರು ಇಲ್ಲಪ್ಪ ಕರೆದು ಬರ್ತಾರೆ. ಅವ್ರೇನು ಸಾದು ಬಾಳ್ದಾರ ಸಾದಾ ಸೀದಾ ಮನುಷ್ಯರು ಇಂಥ ಮನುಷ್ಯ ನಮ್ಮ ಕನ್ನಡ ನಾಡಿಗೆ ಸಿಕ್ಕಿದ ಪುಣ್ಯ ಅಂತ ಹೇಳ್ತಾ ಇವತ್ತು ಅವರೆಲ್ಲ ಮಕ್ಕಳು ಅವ್ರ ಮಗ ಅವರಿಬ್ಬರು ಹೆಣ್ಣು ಮಕ್ಕಳು ಎಲ್ಲ ಮಣಿಮೇಳ ಸಂಗೀತದ ಸರಸ್ವತಿಯನ್ನು ನಿಮ್ಮೂರಿಗೆ ಕರ್ಕೊಂಡು ಬಂದಾರ. ಆ ಸರಸ್ವತಿಯನ್ನು ತಾವೆಲ್ಲರೂ ಪ್ರೀತಿಲಿಂದ ಆಲೈಸಿ
ಎಲ್ಲರೂ ಅದ್ಭುತ ಪ್ರೀತಿಯನ್ನು ಅವ್ರಿಗೆ ಕೊಡ್ರಿ ಅಂತ ಹೇಳ್ತಾ ನಾನು ಹೋದ ವರ್ಷ ಬಂದೀನಿ. ನನಗೆ ಮತ್ತು ನಾನು ಬರ್ತೀನಿ ಅಂತ ಹೇಳಾರ ಇವ್ರು ಹೇಳಿದ್ರು ನಾನೇನು ದತ್ತಕ್ಕೆ ಮಾಡಕ್ಕೆ ಬಂದಿನಪ್ಪ ಇಲ್ಲಿ ಅಂತ ಕೇಳಿದ್ದವ್ರನ್ನ, ಎಲ್ಲ ನಿನ್ನ ದತ್ತಕ್ಕೆ ಕೊಟ್ಟ ಹೋಗ್ತೀನಿ ಅಂತ ಹೇಳಿದ್ರು ಅವರು. ಯಾಕಂದ್ರೆ ನಾನು ಬರ್ತೀನಿ, ಬೇಕಾದಾಗ ಹಾಡ್ತೀನಿ, ನೀವು ಬೇಕಾದಾಗ ಕರೀರಿ, ನಮ್ಮ ತಮ್ಮಾರಿ ನೀವು ಬೇಕಾದಾಗ ಕರೀರಿ, ನಾ ಬಂದು ಹಾಡ್ತೀನಿ ಅಂತ ಹೇಳ್ತಾ ನನ್ನ ಕರೆಸಿ ಒಂದು ಸನ್ಮಾನ ಮಾಡಿ ನಮ್ಮ ಹಿರಿಯರು ಎಷ್ಟೋ ವರ್ಷ ತನಕ ಈ ಸಂಸ್ಥೆಯನ್ನು ಕಟ್ಕೊಂಡು ಎಲ್ಲ ಯುವಕರನ್ನು ಕಟ್ಕೊಂಡು ಎಲ್ಲ ಜಾತಿ ಭೇದಗಳನ್ನು ದೂರ ಮಾಡಿ ಇಟ್ಕೊಂಡು ಧರ್ಮದಿಂದ ಇದನ್ನು ಕಟ್ಟಿರಿ, ಇದು ಧರ್ಮ ಶಾಶ್ವತವಾಗಿ ಉಳಿಲಿ, ಸತ್ಯ ಅನ್ನೋದು ಜಗದಾಗ ಬೆಳಗಲಿ ಅಂತ ಹೇಳ್ತಾ ನಾನು